ओम गम गणपताय नमः श्री गुरु देव रुद्राय नमः। एल्लरिगू नमस्कार स्नेहितरे, नानु निम्म प्रकाश। स्नेहितरे येनु नीवु निम्म इष्टपट्ट प्रीतियन्न येनु नीवु कळ्कोंडिदिरो आ प्रीतियन्न मरळि पडेयोदिक्के इंदु नानु निमगे विशिष्टकरवादंत ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ, ಅದನ್ನು ಹೇಗೆ ಮಾಡಬೇಕು ಯಾವತ್ತು ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ಏನು ನಾನು ವೀಡಿಯೋಸ್ ಬಿಡ್ತೀನೋ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ ಬನ್ನಿ, ಈ ಕ್ರಿಯೆಯನ್ನು ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ಇದಕ್ಕೆ ನಿಮಗೆ ಬೇಕಾಗಿರುವುದು ಒಂದು ಬಿಳಿಯ ಬಟ್ಟೆ ಬೇಕಾಗುತ್ತೆ ಮತ್ತು ಮಲ್ಲಿಗೆಯ ಬಿಡಿ ಹೂವು ಬೇಕಾಗುತ್ತೆ. ತದನಂತರ 5 ಲವಂಗ ಬೇಕಾಗುತ್ತೆ. ಇಷ್ಟನ್ನು ನೀವು ತೆಗೆದುಕೊಂಡು ಮಂಗಳವಾರದ ದಿನ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಮೊದಲಿಗೆ ಏನು ಮಾಡಿ, ಬಿಳಿಯ ಬಟ್ಟೆಯಲ್ಲಿ ಆ ಏನು ಬಿಳಿಯ ಮಲ್ಲಿಗೆ ಹೂವಿದೆಯೋ ಆ ಬಿಳಿಯ ಮಲ್ಲಿಗೆ ಹೂವನ್ನು ಬಿಳಿಯ ಬಟ್ಟೆಯಲ್ಲಿ ಹಾಕಿ ಆ ಬಟ್ಟೆಯನ್ನು ನಿಮ್ಮ ಬಲಗೈಯಲ್ಲಿ ಹಿಡಿದುಕೊಳ್ಳಿ. ಹಾಗೆ 5 ಲವಂಗವನ್ನು ಅದರಲ್ಲೇ ಹಿಡಿದುಕೊಂಡು ಇವಾಗ ನಾನು ಏನು ಮಂತ್ರ ಕೊಡ್ತೀನೋ ಈ ಮಂತ್ರವನ್ನು ನೀವು 108 ಸಾರಿ ಪಠನೆ ಮಾಡಬೇಕು. ಅಮ್ಮೊಕ್ಕಿ ಅನ್ನ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಮಂತ್ರಪಠನೆ ಮಾಡಿ. ಮಂತ್ರಪಠನೆ ಮಾಡಿ ಮುಗಿದ ಮೇಲೆ ಉಫ್ ಅಂತ ಅಭಿಮಂತ್ರಿಸಿ ಆ 5 ಲವಂಗವನ್ನು ಬೇರ್ಪಡಿಸಿ ಸಪ್ರೇಟ್ ಒಂದು ಪೇಪರ್ನಲ್ಲಿ ಇಟ್ಕೊಳ್ಳಿ. ಮತ್ತು ಆ ಮಲ್ಲಿಗೆ ಹೂವನ್ನು ಬಿಳಿಯ ಬಟ್ಟೆಯಲ್ಲಿ ಕಟ್ಟಿ ಅದನ್ನು ತೆಗೆದುಕೊಂಡು ಹೋಗಿ ಯಾವುದಾದರೂ ತುಳಸಿ ಗಿಡದ ಬುಡದಲ್ಲಿ ಬಟ್ಟೆಯನ್ನು ಇಟ್ಬಿಡಿ. ಆ 5 ಲವಂಗವನ್ನು ತೆಗೆದುಕೊಂಡು ಹೋಗಿ ಅದನ್ನು ಪುಡಿ ಮಾಡಿ ಇಟ್ಕೊಳ್ಳಿ. ಪುಡಿ ಮಾಡಿ ಇಟ್ಕೊಂಡು ನಿಮಗೆ ಯಾರು ನಿಮ್ಮ ವಶ ಆಗಬೇಕು, ಯಾರ ಪ್ರೀತಿ ನಿಮಗೆ ಬೇಕೋ, ಯಾರ ಪ್ರೀತಿಗೋಸ್ಕರ ನೀವು ಹಂಬಲಿಸ್ತಾ ಇದ್ದೀರೋ ಅಂತಹವರಿಗೆ ಈ ಲವಂಗವನ್ನು ಊಟದಲ್ಲಿ ಮಿಶ್ರಣ ಮಾಡಿ ಕೊಟ್ಟುಬಿಡಿ. ಅವರ ಏನಾದರೂ ಆ ಊಟ ತಿಂದಿದ್ದೇ ನಿಜ ಆದಲ್ಲಿ ಖಂಡಿತ ಅವರು ನಿಮಗೆ ವಶೀಭೂತರಾಗ್ತಾರೆ. ಒಂದು ಸಾರಿ ಅವರು ನಿಮಗೆ ವಶೀಭೂತರಾದ ಮೇಲೆ ಮತ್ತೆ ಯಾವುದೇ ರೀತಿಯ ಸಮಸ್ಯೆಗಳು ನಿಮಗೆ ಉದ್ಭವ ಆಗೋದಿಲ್ಲ, ನಿಮ್ಮನ್ನು ಅವರು ಬಿಟ್ಟು ಹೋಗೋದಿಲ್ಲ. ಅದಕ್ಕೆ ಮಂತ್ರ ಹೀಗಿದೆ: ಕಮಲ ದ್ವಾಮಾವತಿ ಕಾಲಿ ತಾರಾ ಮಹಾವಿದ್ಯಾ ಸೋರಸಿ ಭುವನೇಶ್ವರಿ ಕಿವಮಸ್ತ ಮಾತಾಂಗಿ ಅಮ್ಮುಖಿ ಮೇ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ: ಕಮಲಾ ದ್ವಾಮವತಿ ಕಾಲಿ ತಾರಾ ಮಹಾವಿದ್ಯಾ ಸೋರಸಿ ಭುವನೇಶ್ವರಿ ಕಿವಮಸ್ತ ಮಾತಾಂಗಿ ಅಮ್ಮುಖಿ ಮೇ ವಶಂ ಕುರು ಕುರು ಸ್ವಾಹ. ಅಮ್ಮುಕಿ ಅನ್ನೋ ಜಾಗದಲ್ಲಿ ಅವರ ಹೆಸರನ್ನು ಸೇರಿಸಿಕೊಳ್ತಾ ಮಂತ್ರ ಪಠನೆ ಮಾಡಿ ಖಂಡಿತ ರಿಸಲ್ಟ್ ಸಿಗುತ್ತೆ.